ಅಫ್ಘಾನಿಸ್ತಾನ ವಶಕ್ಕೆ ಪಡೆದುಕೊಂಡಿರುವ ತಾಲಿಬಾನ್ ಹೋರಾಟಗಾರರು ಸದ್ಯ ರಾಜಧಾನಿ ಕಾಬೂಲ್ನಲ್ಲಿ ಠಿಕಾಣಿ ಹೂಡಿದ್ದಾರೆ ಒಂದು ಕಡೆ ಜನರು ಪ್ರಾಣವನ್ನ ಉಳಿಸಿಕೊಳ್ಳಲು ವಿಮಾನ ನಿಲ್ದಾಣಗಳತ್ತ ತೆರಳ್ತಾ ಇದ್ದಾರೆ ಇನ್ನಷ್ಟು ಜನರು ಬೇರೆ ಬೇರೆ ದೇಶಗಳ ಗಡಿಯಲ್ಲಿ ಬಂದು ಗೋಳಿಡುತ್ತಿದ್ದಾರೆ ಪ್ರಜೆಗಳನ್ನ ಕಾಯಬೇಕಿದ್ದಂತಹ ಅಧ್ಯಕ್ಷ ಅಶ್ರಫ್ ಘನಿ ದೇಶ ಬಿಟ್ಟು ಓಡಿ ಹೋಗಿದ್ದಾನೆ ಅಲ್ಲಿಗೆ ಬಹುತೇಕ ಅಫ್ಘಾನ್ ಉಗ್ರರ ಕೈ ಸೇರಿತು ಮುಂದಿನ ಒಂದೆರಡು ದಿನಗಳಲ್ಲಿ ಸರ್ಕಾರ ರಚನೆಯಾಗಲಿದೆ ಸದ್ಯ ಈಗ ಚರ್ಚೆ ಆಗ್ತಾ ಇರೋದು ಒಂದು ಉಗ್ರ ಸಂಘಟನೆ ಇಡೀ ಒಂದು ಸೇನೆಯನ್ನ ಮಟ್ಟ ಹಾಕಿತಾದ್ರು ಹೀಗೆ ಎಲ್ಲಾ ತಯಾರಿ ತರಬೇತಿ ಇದ್ರೂ ಸಹ ಸೋಲನ್ನೊಪ್ಪಿಕೊಂಡಿದ್ದೇಗೆ ಅನ್ನೋದ್ರ ಬಗ್ಗೆ ಚರ್ಚೆಗಳು ನಡೀತಾ ಇವೆ ಈ ಬಗ್ಗೆ ನಾವು ಇವತ್ತಿನ ಈ ಒಂದು ಸ್ಟೋರಿಯಲ್ಲಿ ಹೇಳ್ತಾ ಹೋಗ್ತೀವಿ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ಅಫ್ಘಾನ್ನಲ್ಲಿರುವಂತಹ ಸೇನೆಯನ್ನ ವಾಪಸ್ ಕರೆಸಿಕೊಳ್ಳುತ್ತಾರೆ ಅಮೆರಿಕ ಸೇನೆ ಹೊರ ಹೋಗ್ತಾ ಇದ್ದಂತೆ ಬೇರೆ ಬೇರೆ ದೇಶಗಳಲ್ಲಿ ಹುದುಗಿ ಹೋಗಿದ್ದಂತಹ ಈ ತಾಲಿಬಾನಿಗಳು ಅಫ್ಘಾನ್ನಲ್ಲಿ ಜಮಾವಣೆಯಾಗ್ತಾರೆ ಮೇ 4 ರಿಂದ ಅಧಿಕೃತವಾಗಿ ದಾಳಿಯನ್ನ ಶುರು ಮಾಡ್ಕೊಳ್ತಾರೆ ಮೊದಲು ದಕ್ಷಿಣ ಹೆಲ್ಮಂಡ್ ಪ್ರಾಂತ್ಯದಲ್ಲಿ ಅಫ್ಘಾನ್ ಪಡೆಗಳ ಮೇಲೆ ಪ್ರಮುಖ ದಾಳಿ ಆರಂಭವಾಗುತ್ತೆ ಅಲ್ಲಿಂದ ಕನಿಷ್ಠ 6 ಪ್ರಾಂತ್ಯಗಳ ಮೇಲೆ ದಾಳಿಯನ್ನ ಮಾಡಿ ನಿಯಂತ್ರಣ ಸಾಧಿಸಲು ಶುರು ಮಾಡ್ಕೊಳ್ತಾರೆ ಮೇ 11 ರ ವೇಳೆಗೆ ದೇಶದಾದ್ಯಂತ ಹಿಂಸಾಚಾರ ತೀವ್ರಗೊಳ್ಳತಾ ಹೋಗುತ್ತೆ ಆಗಸ್ಟ್ 14 ರಂದು ಕಂದಹಾರ್ ಹೇರಾತ್ ಮಜರಿಯ ಶರೀಫ್ ಅನ್ನೋ ನಗರಗಳನ್ನ ಅಂದ್ರೆ ಪ್ರದೇಶಗಳನ್ನ ತಾಲಿಬಾನಿಗಳು ವಶಪಡಿಸಿಕೊಳ್ಳತಾ ಹೋಗ್ತಾರೆ ಆಗಸ್ಟ್ 15 ರಂದು ಅಫ್ಘಾನಿಸ್ತಾನದ ರಾಜಧಾನಿಯಾಗಿರುವಂತಹ ಕಾಬೂಲನ ವಶಕ್ಕೆ ಪಡೆದುಕೊಳ್ಳುತ್ತಾರೆ ಒಟ್ಟು 104 ದಿನಗಳ ಅವಧಿಯಲ್ಲಿ ಇಡೀ ಅಫ್ಘಾನ್ ತಾಲಿಬಾನಿಗಳ ವಶವಾಗುತ್ತೆ ಈ ಹಂತದಲ್ಲಿ ಅಫ್ಘಾನ್ ಸೇನಾಪಡೆ ಎಡವಿದ್ದಿತ್ತು ತಾಲಿಬಾನ್ ತಂತ್ರಗಳಾದರೂ ಹೇಗಿದ್ವು ಅಂತ ನೋಡೋದಾದ್ರೆ ಅಫ್ಘಾನ್ ಸೇನೆ ಎಡವಟ್ಟು ತಾಲಿಬಾನನ್ನ ದೇಶದಿಂದ ಹೊಡೆದೋಡಿಸಿ ಕಳೆದ 20 ವರ್ಷಗಳಿಂದ ಅಲ್ಲಿಯೇ ನೆಲೆಗೊಂಡಿದ್ದ ಅಮೆರಿಕ ಹಾಗೂ ನ್ಯಾಟೋ ಪಡೆಗಳು ಹಿಂದಕ್ಕೆ ಮರಳುವ ಪ್ರಕ್ರಿಯೆಗೆ ಚಾಲನೆ ದೊರೆಯಿತು ಅದರ ಅಂಗವಾಗಿ ಅಮೆರಿಕ ಸಾವಿರಾರು ಸೈನಿಕರನ್ನ ಹಿಂದಕ್ಕೆ ಕರೆಸಿಕೊಂಡಿತ್ತು ತಾನು ಅಧಿಕಾರವನ್ನ ಅಫ್ಘಾನ್ ಸೇನೆಯ ಕೈಗೆ ಹಸ್ತಾಂತರಿಸಿ ಪರಿಸ್ಥಿತಿ ಕೈಮೀರದಂತೆ ಸಹಾಯ ಮಾಡಿಯೇ ದೇಶ ತೊರೆಯುವುದಾಗಿ ಅಮೆರಿಕ ವಾಗ್ದಾನ ನೀಡಿತ್ತು ಆದರೆ ಆದದ್ದೇ ಬೇರೆ ತಾಲಿಬಾನಿಗಳು ದೇಶವನ್ನ ನುಂಗುವುದನ್ನ ಕೈ ಕಟ್ಟಿಕೊಂಡು ನೋಡಿತು ಅಫ್ಘಾನ್ ಪಡೆಗಳು ತಾಲಿಬಾನಿಗಳ ವಿರುದ್ಧ ಹೋರಾಟ ನಡೆಸುವ ಸಮಯದಲ್ಲಿ ತಾನು ನೆರವಿಗೆ ಧಾವಿಸುವುದಾಗಿ ಹೇಳಿದ್ದರೂ ಕೂಡ ಅದೇಕೋ ಪೂರ್ಣ ಪ್ರಮಾಣದಲ್ಲಿ ಸಹಾಯವನ್ನ ಚಾಚಲಿಲ್ಲ ಅದಕ್ಕೆ ಅಂತಾರಾಷ್ಟ್ರೀಯ ಸಮುದಾಯ ಅಮೆರಿಕವನ್ನ ದೂಷಿಸುತ್ತಿದೆ ಆದರೆ 20 ವರ್ಷ ಅವಧಿಯಲ್ಲಿ ಅಫ್ಘಾನ್ ತನ್ನ ಸೇನೆಯನ್ನ ಬಲಿಷ್ಠ ಮಾಡಿಕೊಳ್ಳಬಹುದಿತ್ತು ಆದರೆ ಮಾಹಿತಿಗಳ ಪ್ರಕಾರ ಅಫ್ಘಾನ್ ಸೇನೆಯಲ್ಲಿ 3 ಲಕ್ಷ ಸೈನಿಕರಿದ್ರು ಕೋಟ್ಯಾಂತರ ರೂಪಾಯಿ ಬೆಲೆಯ ಅಮೆರಿಕ ನಿರ್ಮಿತ ಅಸ್ತ್ರಗಳಿದ್ದವು ಆದರೆ ಅವೆಲ್ಲವೂ ಕಾಗದದ ಪತ್ರಗಳಲ್ಲಿ ಮಾತ್ರವೇ ಇದ್ದವು ಅಸಲಿಗೆ ಅಫ್ಘಾನ್ ಸೇನೆ ಭ್ರಷ್ಟಾಚಾರದಲ್ಲಿ ಮುಳುಗಿತ್ತು ಕಳಪೆ ನಾಯಕತ್ವ ಸೇರಿದಂತೆ ಹಲವು ಆಂತರಿಕ ಸಮಸ್ಯೆಗಳನ್ನು ಹೊಂದಿತ್ತು ಈ ಕಾರಣಕ್ಕೆ ಆರ್ಮಿ ತಾಲಿಬಾನಿಗಳ ಮುಂದೆ ಮಂಡಿಯೂರಿತ್ತು ತಾಲಿಬಾನ್ ಮೈಂಡ್ ಗೇಮ್ ತಾಲಿಬಾನಿಗಳು ನೇರ ನೇರ ಶಸ್ತ್ರಾಸ್ತ್ರಗಳನ್ನು ಹಿಡಿದು ಕಾಳಗ ನಡೆಸಿದ್ದು ಒಂದು ಕಡೆಯಾದರೆ ಇನ್ನೊಂದು ಕಡೆ ಸರ್ಕಾರಿ ಅಧಿಕಾರಿಗಳು ನೌಕರರ ಮೊಬೈಲ್ಗಳಿಗೆ ಒಂದರ ಹಿಂದೊಂದರಂತೆ ಸಂದೇಶಗಳನ್ನ ಕಳುಹಿಸಿ ಭಯವನ್ನ ಸೃಷ್ಟಿಸಿದ್ರು ಆ ಸಂದೇಶಗಳಲ್ಲಿ ಇನ್ಮುಂದೆ ತಾಲಿಬಾನ್ ನಾಯಕತ್ವದ ಆದೇಶದಂತೆ ನಡೆಯಬೇಕು ಎಂಬುದಾಗಿ ಎಚ್ಚರಿಕೆಯನ್ನ ಸೂಚಿಸಲಾಗಿತ್ತು ಒಂದು ವೇಳೆ ತಮ್ಮ ಆದೇಶದಂತೆ ನಡೆಯದೇ ಇದ್ರೆ ಪ್ರಾಣಾಪಾಯ ಖಚಿತ ಎನ್ನುವ ಅರ್ಥದಲ್ಲಿ ಜೀವ ಬೆದರಿಕೆಯನ್ನ ಒಡ್ಡಿದ್ರು ಹಲವೆಡೆ ಗ್ರಾಮದ ಮುಖಂಡರ ಮೂಲಕ ತಾಲಿಬಾನಿಗಳು ಗ್ರಾಮಸ್ಥರಿಗೆ ತಮ್ಮ ಸೂಚನೆಯನ್ನ ತಲುಪಿಸ್ತಾ ಇದ್ರು ಆ ಮೂಲಕ ತಾಲಿಬಾನ್ ಆಡಳಿತ ಬರುವುದನ್ನ ಬಹಳ ಹಿಂದಿನಿಂದಲೇ ಸಾರುತ್ತಾ ಬಂದಿದ್ರು ಇದರಿಂದ ಸರ್ಕಾರಿ ವ್ಯವಸ್ಥೆ ಬಹಳ ಬೇಗನೆ
ಉಗ್ರರಿಗೆ ಶರಣಾಯಿತು. ಹೀಗಾಗಿ 104 ದಿನಗಳ ಅವಧಿಯಲ್ಲಿ ತಾಲಿಬಾನ್ ಬಹಳ ಸುಲಭವಾಗಿ ಒಂದು ದೇಶವನ್ನ ವಶಪಡಿಸಿಕೊಳ್ಳಿತು. ಇಡಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಬುಡಮೇಲು ಮಾಡಿ ಹೋಯಿತು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ.